ಕಳೆದ ತಾಯಿ ನ ಕಳೆದವರ ಕಥೆಯನ್ನು ಕೇಳಿ ನಾವೆಲ್ಲರೂ ಧನ್ಯರಾಗೋಣ. ಸತ್ತ ತಾಯಿಗೆ ಜೀವಂತ ಮಾಡಿದ ಜಗವೇ ಆಡಿದ ಮಗನ ಕಥೆಯು ಕೇಳೋಣ. ಪರಶುರಾಮ ವೀರಪುತ್ರನ ತಾಯಿ ಎಲ್ಲಮ್ಮ ತೋರಿದ ಮಹಿಮೆ ಕೇಳೋಣ. ಎಲ್ಲಮ್ಮ ತಾಯಿ ಎಲ್ಲರ ತಾಯಿ, ಎಲ್ಲಮ್ಮ ತಾಯಿ ಎಲ್ಲರ ತಾಯಿ, ಯುಗ ಯುಗಾವತಾರ ತಾಳಿದ ತಾಯಿ, ದಯವುಳ್ಳ ತಾಯಿ ಎಲ್ಲಮ್ಮ ತಾಯಿ, ಜಮದಗ್ನಿ ಋಷಿಯ ಪತಿವರ್ತ್ಯ ಪತ್ನಿ ಎಲ್ಲಮ್ಮ ತಾಯಿ ಎಲ್ಲರ ತಾಯಿ, ಸತ್ಯ ಧರ್ಮದ ಮೂರ್ತಿ ಪರಮ ಕಲ್ಯಾಣಿ ಎಲ್ಲಮ್ಮ ತಾಯಿ ಎಲ್ಲರ ತಾಯಿ. ಯುಗದಲ್ಲಿ ಕುಶಾಂಬ ನಿಂಬ ರಾಜನ ಮಗನು ಗಾದಿ ರಾಜವಿರಲು, ಗಾದಿ ರಾಜನ ಮಗಳು ಸತ್ಯವತಿಯ ಜತೆ ರುಚಿಕ ನಿಂಬ ಋಷಿ ವಿವಾಹವಾಗಲು, ಕಾಲವು ಕಳೆದಂತೆ ಸತ್ಯವತಿಗೆ ಸಂತಾನ ಪಡೆಯುವ ಬಯಕೆ ಹುಟ್ಟಲು ಎಲ್ಲಮ್ಮ ತಾಯಿ ಎಲ್ಲರ ತಾಯಿ, ನಿನ್ನ ಪೂರ್ವಜರ ಮೈಮೆ ಹಾಡುವೆ ಎಲ್ಲಮ್ಮ ತಾಯಿ ಎಲ್ಲರ ತಾಯಿ. ಋಷಿಯ ಅತ್ತೆಯು ಸಹಿತ ಮಕ್ಕಳು ಪಡೆಯುವ ಆಶೆ ಹೊಂದಲು, ತಾಯಿ ಮಗಳಿಬ್ಬರ ಆಶೆ ಪೂರೈಸಲು ಪುತ್ರ ಕಾಮೇಷ್ಟಿ ಯಜ್ಞವು ಮಾಡಲು, ಅತ್ತೆಗೆ ಇದು ಹಾಗೂ ಪತ್ನಿಗೆ ಇದು ಎಂದು ಯಜ್ಞ ಫಲದ ಎರಡು ಭಾಗ ಮಾಡಲು, ಕೇಳವ ತಂಗಿ ಕೇಳವ ತಾಯಿ ಎಲ್ಲಮ್ಮ ಅವತಾರದ ಮಹಿಮೆ ಹಾಡುವೆನು, ಕೇಳವ ತಂಗಿ ಕೇಳವ ತಾಯಿ. ಋಷಿಯು ಸ್ನಾನ ಮಾಡಲು ಹೋಗಿ ತಾಯಿ ಮಗಳಿಬ್ಬರು ಯಜ್ಞ ಶಾಲೆಗೆ ಬಂದು, ಯಜ್ಞ ಫಲವನ್ನು ಅದಿಲಿ ಬದಲಿ ಮಾಡಿ ತಾಯಿ ಮಗಳಿಬ್ಬರು ನೋಡಿದರು ತಿಂದು, ಮಕ್ಕಳು ಹುಟ್ಟಿವರೀಗ ಅದಿಲಿ ಬದಲಿ ಎಂದು ಹೇಳಿದರು ಚಿಕ್ಕ ಋಷಿಯು ಅಂದು. ಕೇಳಮ್ಮ ತಾಯಿ ಕೇಳವ ತಂಗಿ, ಜಮದಗ್ನಿ ಅವತಾರ ತಾಳಿದ ಮೈಮೆ, ಕೇಳವ ತಾಯಿ ಕೇಳವ ತಂಗಿ. ಚಿಕ್ಕ ಋಷಿಯು ದಂಡಧರ ಮಗನು ಜನಿಸುವನು ನಮಗೆ, ಅತ್ತೆಗೆ ಹೇಳಿದ ಕೇಳವ ಅತ್ತೆ ಬ್ರಹ್ಮ ಋಷಿ ಮಗ ಹುಟ್ಟುವನು ನಿಮಗೆ, ಯಜ್ಞದ ಫಲವು ಅದಲಿ ಬದಲಿ ಮಾಡಿ ತಿಂದಿದ ಕರ್ಮ ಕಲಿಬೇಕು ನೀವು, ಕೇಳವ ತಂಗಿ ಕೇಳವ ತಾಯಿ, ಜಮದಗ್ನಿ ಅವತಾರ ತಾಳಿದ ಮಹಿಮೆ, ಕೇಳವ ತಂಗಿ ಕೇಳವ ತಾಯಿ. ಮಗನು ನಮಗೆ ಬೇಡವೆಂದು ಸತ್ಯವತಿಯುವಾಗ ಕಳವಾಲ ಪಡೆಯಲು, ಸದ್ಯಕ್ಕೆ ಮುಡಿವಬ್ಬ ಹುಟ್ಟುವನೆಂದು ರುಚಿಕ ಋಷಿಯು ಸಮಾಧಾನ ಹೇಳಲು, ಆಗ ಹುಟ್ಟಿ ಬಂದ ಜಮದಗ್ನಿ. ಪ್ಲೀಸ್ ಡೂ ವಾಚ್ ಅಂಡ್ ಸಬ್ಸ್ಕ್ರೈಬ್ ಕ್ಯೂ ವಿಡಿಯೋಸ್ ಚಾನೆಲ್.